ನೆಚ್ಚಿನ ನಟ ರಾಕಿಂಗ್ ಸ್ಟಾರ್ ಯಶ್ ಹುಟ್ಟುಹಬ್ಬ ಆಚರಣೆಗೆ ನಿರಾಕರಿಸಿದ್ದರೆಂದು ಬೇಸರಗೊಂಡು ಹೊಸಕೆರೆಹಳ್ಳಿಯಲ್ಲಿರೋ ಯಶ್ ಮನೆ ಎದುರೇ ಬೆಂಕಿ ಹಚ್ಚಿಕೊಂಡು ಆತ್ಮಹತ್ಯೆಗೆ ಯತ್ನಿಸಿದ್ದ ಅಭಿಮಾನಿ ಕೊನೆ ಉಸಿರೆಳೆದಿದ್ದಾರೆ. ಬೆಂಗಳೂರಿನ ಲಗ್ಗೆರೆಯ ನಿವಾಸಿ 28 ವರ್ಷದ ರವಿ ಎಂಬಾತನೇ ಆತ್ಮಹತ್ಯೆಗೆ ಯತ್ನಿಸಿದ್ದಾತ. ಮಂಗಳವಾರ ನಡೆದ ಘಟನೆಯಲ್ಲಿ 80% ಗಾಯಗೊಂಡಿದ್ದ ರವಿಗೆ ವಿಕ್ಟೋರಿಯಾ ಆಸ್ಪತ್ರೆಯ ತುರ್ತು ಚಿಕಿತ್ಸಾ ಘಟಕದಲ್ಲಿ ಚಿಕಿತ್ಸೆ ನೀಡಲಾಗ್ತಾ ಇತ್ತು. ಜೀವನ್ ಮರಣ ಹೋರಾಟ ನಡೆಸಿದ್ದ ರವಿ ಚಿಕಿತ್ಸೆ ಫಲಕಾರಿಯಾಗದೆ ಬುಧವಾರ ಮುಂಜಾನೆ ಕೊನೆ ಉಸಿರೆಳೆದಿದ್ದಾನೆ. ಘಟನೆ ನಡೆದ ವೇಳೆ ಮನೆಯಲ್ಲಿ ಯಶ್ ಇರಲಿಲ್ಲ ಅಂತ ಪೊಲೀಸರು ಹೇಳಿದ್ದಾರೆ. ಇನ್ನು ನಿನ್ನೆ ಆತ್ಮಹತ್ಯೆಗೆ ಯತ್ನಿಸಿ ಆಸ್ಪತ್ರೆ ಸೇರಿರೋ ತಮ್ಮ ಅಭಿಮಾನಿ ರವಿಯ ಯೋಗಕ್ಷೇಮವನ್ನ ರಾಕಿಂಗ್ ಸ್ಟಾರ್ ಯಶ್ ವಿಚಾರಿಸಿದ್ದಾರೆ. ಎಲ್ಲೆಯ ವಿಕ್ಟೋರಿಯಾ ಆಸ್ಪತ್ರೆಗೆ ಆಗಮಿಸಿದ ಯಶ್ ಚಿಂತಾಜನಕ ಸ್ಥಿತಿಯಲ್ಲಿರೋ ತಮ್ಮ ಅಭಿಮಾನಿಯ ಆರೋಗ್ಯ ವಿಚಾರಿಸಿದ್ರು. ಬಳಿಕ ಮಾಧ್ಯಮಗಳಿಗೆ ಮಾತನಾಡಿದ ಅವರು ಅಭಿಮಾನಿಯ ಈ ವರ್ತನೆ ಬಗ್ಗೆ ಬೇಸರ ವ್ಯಕ್ತಪಡಿಸಿದ್ರು. ಇದನ್ನು ಅಭಿಮಾನ ಅಂತ ನಾನು ಹೇಳಲ್ಲ, ಪ್ರತಿ ವರ್ಷ ಅವರ ಜೊತೆ ಹುಟ್ಟು ಹಬ್ಬ ಆಚರಿಸ್ತಾ ಇದೆ, ಆದರೆ ಈ ಸಾರಿ ಅಂಬೆ ಅಣ್ಣ ನಮ್ಮ ಮಧ್ಯೆ ಇಲ್ಲದ ಕಾರಣ ಸೆಲೆಬ್ರೇಷನ್ ಬೇಡ ಅಂದಿದ್ದೆ. ಆದರೆ ಈತ ಆತ್ಮಹತ್ಯೆಗೆ ಯತ್ನಿಸಿದ್ದಾನೆ. ಈ ವಿಷಯ ಸ್ವಲ್ಪ ಹೊತ್ತಿನ ಮುಂಚೆ ನನಗೆ ಗೊತ್ತಾಯಿತು. ತಕ್ಷಣ ಅವನನ್ನ ನೋಡೋಕೆ ಬಂದೆ ಅಂತ ಯಶ್, ಇದೇ ಕೊನೆ, ಯಾರೇ ನನ್ನ ಅಭಿಮಾನಿಗಳು ಹೀಗೆ ಮಾಡಿಕೊಂಡ್ರೆ ನಾನು ಮತ್ತೆ ಬರೋದಿಲ್ಲ ಅಂತ ಖಡಕ್ ಆಗಿಯೇ ಹೇಳಿದ್ರು. ಮುಂದುವರೆದು ಮಾತನಾಡಿದ ರಾಖಿ ಭಾಯ್, ಡಾಕ್ಟರ್ ಡ್ರೆಸ್ಸಿಂಗ್ ಮಾಡುವ ವೇಳೆ ಈಗಲಾದರೂ ಬರುತ್ತಾರಾ ಅಂತ ರವಿ ಕೇಳಿದ್ರಂತೆ. ರವಿ ಅವರ ತಂದೆಗೆ ನಾನು ಕ್ಷಮೆ ಕೇಳಿದ್ದೇನೆ, ಆದರೆ ಅವರು ನೀವೇನು ಮಾಡ್ತೀರಾ ಬಿಡಿ ಸರ್ ಅಂದ್ರು. ಇದು ಅವರ ದೊಡ್ಡತನ ಅಂತ ಹೇಳ್ಬೋದು. ಇನ್ಮುಂದೆ ಯಾರೇ ಅಭಿಮಾನಿಗಳು ಈ ರೀತಿ ಮಾಡ್ಕೊಂಡ್ರು ನಾನಂತೂ ಬರೋಲ್ಲ. ನನಗೆ ಈ ಫೀಲ್ಡ್ ಬೇಡ, ಏನು ಬೇಡ, ಸಿನಿಮಾ ನೋಡಿ ನಮ್ಮಿಂದ ಏನಾದ್ರೂ ಒಳ್ಳೇದನ್ನ ಕಲ್ತ್ಕೊಳ್ಳಿ ಅನ್ನೋದು ನಮ್ಮ ಆಶಯ, ಆದ್ರೆ ಇಂತಹ ಘಟನೆಗಳನ್ನ ಮಾಡಿಕೊಳ್ಳೋದು ಬೇಡ. ರವಿ ಬಾಡಿ 80% ಸುಟ್ಟು ಹೋಗಿದೆ, ದಯವಿಟ್ಟು ಈ ರೀತಿ ಮಾಡಿಕೊಳ್ಬೇಡಿ. ಇನ್ಮೇಲೆ ಯಾರು ಏನೇ ಮಾಡ್ಕೊಂಡ್ರು ನಾನಂತೂ ಬರಲ್ಲ ಅಂತ ಯಶ್ ಅಭಿಮಾನಿಗಳಲ್ಲಿ ಕೈಮುಗಿದು ಮನವಿ ಮಾಡ್ಕೊಂಡಿದ್ದೆ. ಏನೇ ಆಗ್ಲಿ ಫ್ರೆಂಡ್ಸ್, ಇಂತಹ ಸುದ್ದಿ ಕೇಳಲಿಕ್ಕೂ ಬೇಜಾರು, ನೋಡ್ಲಿಕ್ಕೂ ಬೇಜಾರು, ನಮಗ್ ಸ್ಟೋರಿ ಮಾಡ್ಲಿಕ್ಕೂ ಬೇಜಾರು. ಆದ್ರೂ ಕೂಡ ಈ ರೀತಿ ಸಾಹಸಕ್ಕೆ ಕೈ ಹಾಕಿದ್ರೆ ಏನಾಗುತ್ತೆ ಅಂತ ತಿಳಿಸ್ಲಿಕ್ಕೆ ಅಥವಾ ಜಾಗೃತಿ ಮೂಡಿಸ್ಲಿಕ್ಕೆ ಈ ಸ್ಟೋರಿನ ಮಾಡ್ಬೇಕಾಯ್ತು. ಏನೇ ಆಗ್ಲಿ, ಅಭಿಮಾನಿಗಳಿಗೆ ಒಳ್ಳೆ ಆಲೋಚನೆಗಳ ಜೊತೆಗೆ ತಾಳ್ಮೆ ಇದ್ರೆ ತುಂಬಾ ಒಳ್ಳೇದು. ಏನಂತೀರಾ ಫ್ರೆಂಡ್ಸ್? ಮಿಸ್ ಮಾಡದೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಹಾಗೇನೆ ವಿಡಿಯೋಗೊಂದು ಲೈಕ್ ಕೊಟ್ಟು ಈಗಲೇ ಎಲ್ಲ ಕಡೆ ಶೇರ್ ಮಾಡಿ. ಥ್ಯಾಂಕ್ ಯು.